ಪರಮಾತ್ಮ, ಸದಾ ನಿನ್ನ ಸೇವೆ, ನಿನ್ನ ಧ್ಯಾನ, ನಿನ್ನ ನಾಮಸ್ಮರಣೆಗಳಿಂದಲೂ ಕಾಲಹರಣ ಮಾಡುತ್ತಿರುವ ನನಗೆ ಮಂಗಳ ಮೂರ್ತಿಯಾದ ನಿನ್ನ ದರ್ಶನವನ್ನು ಎಂದು ನನ್ನ ಕಂಗಳ ಅಂಗಳಕ್ಕೆ ತಂದು ನನಗೆ ದರ್ಶನ ತೊಡುವೆ ತಂದೆ. ಹಲವಾರು ವರ್ಷಗಳಿಂದ ಘೋರ ತಪಸ್ಸನ್ನು ಆಚರಿಸಿದ ಮುನಿ ಪುಂಗವಾದಿಗಳಿಗೆ ಅಗೋಚರನಾದ ನೀನು ಈ ಪಾಮರನಾದ ನನಗೆ ಕಾಣಿಸುವೆಯಾ ಪ್ರಭು? ಓಹೋ, ಮರೆತಿದ್ದೆನು. ಪಾಂಡವರ ರಾಯಭಾರಿಯಾಗಿ ಶ್ರೀಕೃಷ್ಣ ಪರಮಾತ್ಮನು ಸಕಲ ಭಾಗ್ಯಗಳಿಂದ ಮೆರೆಯುತ್ತಿರುವ ಆ ದುರ್ಯೋಧನ ಬಳಿಗೆ ಹೋಗುವಾಗ ಈ ಅಣುಸ್ವರೂಪಿಯಾದ ನನಗೆ ಕಾಣಿಸುವೆಯಾ ಪ್ರಭು? ನಿನ್ನನ್ನು ನೋಡಿ ಸಿದ್ಧಿಯನ್ನು ಪಡೆಯುವವರೆಗೂ ಈ ಕ್ಷೀರದಿಂದಲೇ ಪ್ರಾಣ ರಕ್ಷಿಸಿಕೊಳ್ಳುವೆನು. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ಮೊರೆ ಕೇಳಿ ನೀ ಬಾರಯ್ಯ ಭಕ್ತನ ಮೊರೆಯಾಲಿಸಿ, ಮೊರೆ ಕೇಳಿ ನೀ ಬಾರಯ್ಯ ಭಕ್ತನ ಮೊರೆಯಾಲಿಸಿ, ಚೋರಿ ಮೊರೆ ಕೇಳಿ ನೀ ಬಾರಯ್ಯ. ಪರಮಾತ್ಮ, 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 ರುಕ್ಮಿಣಿ ಲೋಲ ವಾರಿದ ಮಾಲ ವರಗುಣಶೀಲ ವಸುದೇವ ಪಾಲ, ವರಗುಣಶೀಲ ವಸುದೇವ ಬಾಲ, ವರ್ಣಿಸಲಗುವುದೇ ನಿರ್ಣಯ ಲೀಲಾ. ಧನುಷನ ತೋರಯ್ಯ ಪರಮಾತ್ಮ, ನೀರಜಲೋಚನ ಧನುಷನ ತೋರಯ್ಯ, ಮೊರೆ ಕೇಳಿ ನೀ ಬಾರಯ್ಯ ಭಕ್ತನ ಮೊರೆಯಾಲಿಸಿ, ಚೋರಿ ಮೊರೆ ಕೇಳಿ ನೀ ಬಾರಯ್ಯ.
ನಿನ್ನಿಂದ ಕೋಟಿ ಸೂರ್ಯ ಪ್ರಕಾಶಮಾನಕ್ಕೆ ಮಿಗಿಲಾದ ಬೆಳಕು ತೋರು ಬರುತ್ತಿರುವುದಲ್ಲ, ಅದ್ಯಾವ ಮಹಾಪುರುಷನಿರಬಹುದು, ಅಥವಾ ಯೋಗಿ ಶ್ರೇಷ್ಠನು, ಭಕ್ತವತ್ಸಲನು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನು, ನನ್ನ ಆರಾಧ್ಯ ದೈವನಾದ ಶ್ರೀಕೃಷ್ಣ ಪರಮಾತ್ಮನಿರಬಹುದೇ? ಹೌದು ಹೌದು, ನನ್ನ ಊಹೆಯು ನಿಜವಾಯಿತು. ವಾಸುದೇವ, ಧನ್ಯನಾದ ದೇವ. ಪರಮಾತ್ಮ, ಪರಮಾತ್ಮ, ವಿದುರ, ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ, ಶತವಂದನವಯ್ಯ ಶತಪತ್ರ ದಳನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ಕೋಟಿ ವಂದನವಯ್ಯ ಕೋವಿದೆಯರ ರಸ, ಕೋಟಿ ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ, ನಮಸ್ತೆ ನಮಸ್ತೆ ನಮಃ. ಪರಮಾತ್ಮ, ವಿದುರ, ಬೆಳಗಿದೆಯ ಮನ ಮಂದಿರದಿ, ವಿದುರ, ಬೆಳಗಿದೆಯ ಮನ ಮಂದಿರದಿ, ಹರಿಸಿದೆಯ ಅಂಧಕಾರ ಅನಲಿ, ಹರಿಸಿದೆಯ ಅಂಧಕಾರ ಅನಲಿ, ಬೆಳಗಿದೆಯ ಮನ ಮಂದಿರದಿ. ವಿದುರ, ಪಾಲಕಡೊಲೊಳು ತೀರೆಯಿಂದಾಡು ಮೂಲಲು ಜನನಿ ಬರುತ್ತೆಯ ಸ್ವಾಮಿ. ಪರಮಾತ್ಮ, ವಿದುರ, ಪಾಲಕಡಲೊಳು ಲೀಲೆಯಿಂದಾಡು ಮೂಲಲು ಜನನಿ ಜಡಲಗಡದು ಅರಿಯೇ. ಕಡುಶಿಲೆಯಾದಗಿ ಜಡಲಗಡದು ಅರಿಯೇ, ಕಡುಶಿಲೆಯಾದಗಿ ಜಡಲಗಡದು ಅರಿಯೇ. ಕಡುಶಿಲೆಯಾದಗಿ ಜಡಲಗಡದು ಅರಿಯೇ, ಭವ್ಯ ಮೂರುತಿಯ ಮಾಡಿದೆಯ. ಭವ್ಯ ಮೂರುತಿಯ ಮಾಡಿದೆಯ. ಸರಳ ಮರ ಕೇಳಿ ಗುರುಳ ಇರಂಜನ ಕರುಳ ಕರುಳಲು ಧರಿಸಿದೆಯ. ಸರಳ ಮರ ಕೇಳಿ ದುರುಳ ಇರಂಜನ ಕರುಳ ಕೊರಳಲು ಧರಿಸಿದೆಯ. ಕರೆಯ ಮರ ಕೇಳಿ ಫಲದಿ ತಾ ಬಂದು ಮಕರೆಯ ಸರೆಯನ್ನು ಬಿಡಿಸಿದೆಯ.
ಕೇಳಿ ಬರಂತ ಬಂದು ಮಕರಿಯ ತೆರೆಯನ್ನು ತೆರೆಯುತ್ತಯ ಹರಿಯನಂತ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ತೊರೆದು ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ. ಬೆಳಗಿದೆಯ ಪರಮಾತ್ಮ, ವಿದುರ, ಹುಟ್ಟು ಕುರುಡನಿಗೆ ಕಂಡು ಬಂದಂತೆಯೂ ದಾರಿದ್ರ್ಯನಿಗೆ ನಿಧಿಯ ದೊರೆದಂತೆಯೂ ಈ ದೀನನ ಮರೆಯನ್ನಾಲಿಸಿ ದರ್ಶನವಿತ್ತೆಯಲ್ಲ. ಈ ನಿನ್ನ ಪಾದ ಸ್ಪರ್ಶದಿಂದ ಈ ವಿದುರನ ಕುಟೀರವು ಪಾವನವಾಯಿತು. ಧನ್ಯನಾದೆನು ದೇವಾ, ಧನ್ಯನಾದೆನು. ವಿದುರ, ಪರಮಾತ್ಮ, ನಿನಗೆ ಮಂಗಳವಾಗಲಿ. ವಿದುರ, ನಾನು ಮಾರ್ಗಾಯಾಸವಾಗಿ ಬಹಳ ಬಳಲಿರುವೆನು. ಏನಾದರೂ ಆಹಾರವನ್ನು ಕೊಡಯ್ಯ. ಪರಮಾತ್ಮ, ಸಕಲ ಲೋಕಗಳನ್ನು ತನ್ನ ಹೃದಯದ ಮಧ್ಯದಲ್ಲೇ ಅಡಗಿಸಿಕೊಂಡು ಸಚರಾಚರ ಪ್ರಪಂಚವನ್ನು ಪಾಲಿಸುತ್ತಿರುವ ನಿನಗೆ ಏನನ್ನು ತಾನೇ ಕೊಡಲಿ ಪರಮಾತ್ಮ? ವಿದುರ, ನೀನೇನು ಸಾಮಾನ್ಯನೇ? ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ನಿನ್ನಿ ಗುಣಸಾಗರ. ವಿದುರ, ನಿನ್ನಿ ಗುಣಸಾಗರ. ನುಡಿಹಮೃತಮಯ ಮಧುರ ಭಕ್ತಿಯು ಜಗದಿಯ ಪಾರ. ನಿನ್ನ ಕೀರ್ತಿಗಿದುವೆ ಆಧಾರ. ವಿದುರ, ನಿನ್ನಿ ಮನವ ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ. ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ. ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ, ಕಾಮಕ್ರೋಧ ಮದ ಮೋಹವ ತ್ಯಜಿಸಿ ಕಾಮಕ್ರೋಧ ಮದ ಮೋಹವ ತ್ಯಜಿಸಿ ಚಿರದಿಂದಲೇ ನೀ ಜೀವಿಸುತ್ತಿರುವೆ. ಚಿರದಿಂದಲೇ ನೀ ಜೀವಿಸುತ್ತಿರುವೆ. ಧರೆಯಲ್ಲಿ ನಿನಗೆನೆ ಇರುವರೆ ವಿದುರ ನಿನ್ನಯ ಗುಣಕ್ಕೆ ಸಮಯರೇ. ಧರೆಯಲ್ಲಿ ನಿನಗೆನೆ ಇರುವರೆ ವಿದುರ ನಿನ್ನಯ ಗುಣಕ್ಕೆ ಸಮಯರೇ. ಇದನರಿಯದೆ ನೀ ಪಾಮರನಂತೆ, ಇದನರಿಯದೆ ನೀ ಪಾಮರನಂತೆ ವಿದುರ ನಿನ್ನೀ ಗುಣಸಾಗರ. ನುಡಿಹಮೃತಮಯ ಮಧುರ ಭಕ್ತಿಯು ಜಗದಿಯ ಪಾರ. ನಿನ್ನ ಕೀರ್ತಿಗಿದುವೆ ಆಧಾರ. ವಿದುರ, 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 ವಿದುರ. ಪರಮಾತ್ಮ, ನೀನೇನು ಸಾಮಾನ್ಯನೇ?
ಹಲವಾರು ವರ್ಷಗಳಿಂದ ಈ ಪರ್ಣ ಕುಟೀರದಲ್ಲಿಯೇ ವಾಸ ಮಾಡಿಕೊಂಡು ಸದಾ ನನ್ನ ನಾಮವನ್ನು ಜಪಿಸುತ್ತಾ ಕಾಮ ಕ್ರೋಧಗಳಿಗೆ ಎಡೆಮಾಡಿಕೊಡುವ ಆಹಾರವನ್ನು ತ್ಯಜಿಸಿ ಕೇವಲ ಈ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಉದರ ಪೋಷಣೆಯನ್ನು ಮಾಡಿಕೊಂಡಿರುವ ಪರಮಾತ್ಮ ನಿನ್ನ ಭಕ್ತಿಯನ್ನು ನಾನು ಮೆಚ್ಚಿದನು. ಅದಿರಲಿ, ನನಗೆ ಏನಾದರೂ ಆಹಾರವನ್ನು ತೆಗೆದುಕೊಂಡು ಬಾ. ಪರಮಾತ್ಮ ವಿದುರ, ಹಾಸ್ಯ ಮಾಡುತ್ತಿರುವೆಯಾ? ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಬೇರೇನು ಇಲ್ಲವಲ್ಲ ದೇವ. ಏನು ಗೋಮಾತೆಯ ಕ್ಷೀರವೇ? ಅದು ನನಗೆ ಬಲು ಪ್ರಿಯವಲ್ಲವೇ? ಹೋಗು ವಿದುರ, ಅದನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ಇದ್ದ ಹಾಲನ್ನೆಲ್ಲ ನಿಲಗರ್ಪಿಸಿ ಪ್ರಸಾದದ ರೂಪವಾಗಿ ನಾನೇ ಸೇವನಿಸಿಬಿಟ್ಟೆನಲ್ಲ, ಅದೂ ಸಹ ಎಂಜಲಾಗಿರುವುದು ದೇವ. ಏನು ನನಗರ್ಪಿಸಿ ನೀನೇ ಕುಡಿದು ಬಿಟ್ಟೆಯಾ? ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ವಿದುರ, ಹಿಂದೆ ಶಬರಿಯು ಆಯ್ದು ಕಚ್ಚಿಕೊಟ್ಟಿದ್ದ ಹಣ್ಣಿನ ರುಚಿಯನ್ನು, ಭಕ್ತಿಯಿಂದ ಕುಚೇಲನು ತಂದ ಅವಲಕ್ಕಿಯ ಸಾರವನ್ನು ಈ ನನ್ನ ನಾಲಿಗೆಯು ಮರೆತಿಲ್ಲ. ಈಗ ನಿನ್ನಲ್ಲಿರುವ ಆ ಗೋಮಾತೆಯ ಕ್ಷೀರವು ಅವೆರಡಕ್ಕಿಂತಲೂ ಪ್ರಿಯವಾದುದು. ಹೋಗು ವಿದುರ, ಅದನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ವಿದುರ, ಎಂತಹ ಸುಳ್ಳುಗಾರನಯ್ಯ ನೀನು! ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ. ಪರಮಾತ್ಮ, ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರದಿಂದ ನಿಮ್ಮ ತುದಿನಾಲಗೆಯೂ ಸಹ ನೆನೆಯುವುದಿಲ್ಲವಲ್ಲ ದೇವ. ಏಕೆ ನೆನೆಯುವುದಿಲ್ಲ ವಿದುರ? ಸಪ್ತ ಸಾಗರಗಳೇ ಬತ್ತಿ ಹೋದರೂ ಈ ನಿನ್ನ ಕ್ಷೀರ ಪಾತ್ರೆಯು ಎಂದಿಗೂ ಬತ್ತುವುದಿಲ್ಲ. ಇದೋ ನೋಡು. ವಿದುರ, ನೀನು ಕೊಟ್ಟ ಹಾಲಿನಿಂದ ಉಳಿದ ಹಾಲು ಒಳೆಯಾಗಿ ಹೇಗೆ ಹರಿಯುತ್ತಿರುವುದು ನೋಡು. ಪರಮಾತ್ಮ, ಜಗದೀಶ ಮುರಾರಿ, ಬ್ರಹ್ಮಾಂಡ ಭುವಿಯೋಳ್ ಭಕ್ತ ಪರಿಪಾಲಿತಂ ಸಪ್ತಾನಿ ಮುನಿವಂದಿತಂ ಪರಮಾತ್ಮ, ವಿದುರ, ಸಾಗರಾಶಯನ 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 ವಿದುರ, ಸಾಗರಾಶಯನ ಸಾಗರಾಶಯನ ಪರಮಾತ್ಮ, ವಾಮನ ರೂಪದ ಬಲಿಹರ ನಿನ್ನ ನಾಮ ವಿಜಯ ಸರ್ವಮರ. ವಾಮನ ರೂಪದ ಬಲಿಹರ ನಿನ್ನ ನಾಮ ವಿಜಯ ಕರುಣೆಯ ತೋರೈ ಕರುಣೆಯ ತೋರೈ ಸಮಸ ನೀಡಿದ ದಾಮೋದರ ಸಮ
ಶಯನನಾದ ನಿನ್ನ ಮಹಿಮೆಯನ್ನು ಆ ತಾಯಿ ಯಶೋಧ ದೇವಿ ಮಾತ್ರ ಅರಿಯಬಲ್ಲರು. ನನ್ನಂತ ಪಾಮರನಿಗೆ ಸಾಧ್ಯವೇ? ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಆಸ್ಥಾನಕ್ಕೆ ತೆರಳುತ್ತಿರುವೆನು. ಈ ದಿನ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯ ವಿಚಾರಗಳನ್ನು ಮಾತನಾಡಿಕೊಂಡು ದುರ್ಯೋಧನನ ಆಸ್ಥಾನಕ್ಕೆ ತೆರಳುವೆನು. ಪರಮಾತ್ಮ ಪರಮಾತ್ಮ ಭಕ್ತ ರಕ್ಷಕನೆಂಬ ಪರಮಾತ್ಮ, ಪಾಂಡವರು ಚಕ್ಷುಗಳಂತೆ ನಿನ್ನನ್ನೇ ನಂಬಿರುವ ಪಾಂಡವರನ್ನು ಕಾಪಾಡುವ ಭಾರ ತಮ್ಮದಾಗಿರುವುದು. ವಿದುರ, ಆ ದುರ್ಯೋಧನನು ತಾನಾಗಿಯೇ ಅರ್ಧ ರಾಜ್ಯವನ್ನು ಕೊಟ್ಟರೇ ಸರಿ, ಇಲ್ಲವಾದರೆ ವಿದುರ ಪರಮಾತ್ಮ, ಪಾಂಡವರನ್ನು ನಾನೆಂದಿಗೂ ಕೈ ಬಿಡುವುದಿಲ್ಲ. ನಾಳೆ ನಾನು ದುರ್ಯೋಧನನ ಆಸ್ಥಾನಕ್ಕೆ ತೆರಳುವೆನು. ನೀನು ಕೂಡ ನಾಳೆ ದುರ್ಯೋಧನನ ಆಸ್ಥಾನಕ್ಕೆ ಬಾ. ಅಲ್ಲಿ ಹಿಂದೆಂದಿಗೂ ನಡೆಯದ ವಿಚಿತ್ರ ವೃತ್ತಾಂತವೊಂದು ನಡೆಯುವುದು. ನಾನಿನ್ನು ಬರಲೇ? ಪರಮಾತ್ಮ, ಜಗದ ಜೀವನದ ಆಡಿಸಿಕೊಂಡಿಸಿ ಜಗದ ಜೀವನದಿ ಪಲ್ಲವರಿಲ್ಲ ಜಗದ ಜೀವನದಿ ಪವನಗೆ ಸಿಲುಕಿದ ಶಾಂತಿಯ ಮನುಜರ ಪವನಗೆ ಸಿಲುಕಿದ ಶಾಂತಿಯ ಮನುಜರ ಪವನಗೆ ಸಿಲುಕಿದ ಶಾಂತಿಯ ಮನುಜರ ಪವನಗೆ ಸಿಲುಕಿದ ಶಾಂತಿಯ ಮನುಜರ ಅವರೋಗ ವೈದ್ಯ ನೀ ಆಡಿ ಭವರೋಗ ವೈದ್ಯ ನೀ ಪರಿಪಾಲಿಸಿ ಆಡಿಸಿ ಕುಣಿಸಿ